ಹೇ ಗಾಯ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಲ್ವಾ? ಎಸ್, ರೆಡಿ ಆಗಿಬಿಟ್ಟಿದ್ದೀನಿ. ರೆಡಿ ಆಗಿ ಹೊರಗಡೆ ಹೋಗ್ತಾ ಇದ್ದೀವಿ. ವಿ ಆರ್ ಬರ್ಡೇ ಸೆಲೆಬ್ರೇಷನ್ಗೆ ಹೊರಗಡೆ ಹೋಗ್ತಾ ಇದ್ದೀವಿ. ಹೊರಗಡೆ ಬಾರ್ಬಿಕ್ಯೂ ಟೇಬಲ್ ಬುಕ್ ಮಾಡಿದ್ದೆ ನಾನು. ಬಾರ್ಬಿಕ್ಯೂ ಅಲ್ಲಿ ಟೇಬಲ್ ಬುಕ್ ಮಾಡಿದ್ದೆ. ಸೊ ಬಾರ್ಬಿಕ್ಯೂ ನಾವು ಇವಾಗ ಹೋಗ್ತಾ ಇದ್ದೀವಿ. ಅಲ್ಲಿ ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ ಶ್ರೇಯಾನ್ ಬರ್ಡೇನ. ಬರ್ಡೇ ಬಾಯ್ ಕೂಡ ಸೂಪರ್ ಆಗಿ ರೆಡಿ ಆಗಿಬಿಟ್ಟಿದ್ದಾನೆ. ಅವನ ಔಟ್ಫಿಟ್ ತೋರಿಸ್ತೀನಿ, ನನ್ನ ಔಟ್ಫಿಟ್ ಆಮೇಲೆ ತೋರಿಸ್ತೀನಿ. ಇವಾಗ ಫಸ್ಟ್ ಅವನ ಔಟ್ಫಿಟ್ ತೋರಿಸ್ತೀನಿ. ಮ್ಯಾಚಿಂಗ್ ಮ್ಯಾಚಿಂಗ್ ತಗೊಂಡಿದ್ದೀನಿ, ವೈಟ್ ವಿತ್ ಸ್ಕೈ ಬ್ಲೂ. ಬರ್ಡೇ ಬಾಯ್ ರೆಡಿ ಆಗಿದ್ದಾನೆ, ನೋಡ್ತಾ ಇರ್ಬೋದು. ಇದು ಅವನ ಔಟ್ಫಿಟ್, ನೀವು ನೋಡ್ತಾ ಇರ್ಬೋದು. ವೈಟ್ ವಿತ್ ಸ್ಕೈ ಬ್ಲೂ ಅಲ್ಲಿ ಅವನು ಚೈನಲ್ಲಿ ಆಟ ಆಡ್ತಾ ಇದ್ದಾನೆ. ಹ್ಯಾಪಿ ಬರ್ಡೇ ಕಂದ, ಥ್ಯಾಂಕ್ ಯು ಬನ್ನೋಡು. ಅಯ್ಯೋ ಹ್ಯಾಪಿ ಗೈಸ. ಇನ್ನೊಂದು ಸ್ವಲ್ಪ ಹೊತ್ತಲ್ಲೇ ನಾವು ಹೊರಡ್ತೀವಿ. ಬಾರ್ಬಿಕ್ ಅಲ್ಲಿ ಇರ್ತೀವಿ ನಾವು. 7 o'clock ಟೇಬಲ್ ಬುಕ್ ಮಾಡಿದ್ದೆ ನಾನು. 7:15 ತನಕ ಇರುತ್ತೆ, ಆಮೇಲೆ ಆಟೋಮೆಟಿಕ್ ಕ್ಯಾನ್ಸಲ್ ಆಗುತ್ತೆ ಅಂತ ಹೇಳಿದರು. ಕೇಕ್ ಒಂದು ಕಲೆಕ್ಟ್ ಮಾಡಿಕೊಂಡು ಹೊರಡಬೇಕು. 6:45 ಕೇಕ್ ಕಲೆಕ್ಟ್ ಮಾಡ್ಕೊಂಡು ಅಲ್ಲಿಂದ ಹೊರಡಬೇಕು. ಪೋಯೆ, ಆರ್ ಯು ರೆಡಿ? ರೆಡಿ, ಯಸ್. ಅವನಂತೂ ಫುಲ್ ಎಕ್ಸೈಟೆಡ್ ಆಗಿದ್ದಾನೆ, ತುಂಬಾ ಖುಷಿಯಾಗಿದ್ದಾನೆ. ಎಸ್, ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಹೊರಡ್ತೀವಿ ನಾವು. ನನ್ನ ಔಟ್ಫಿಟ್ ನಾನು ನಿಮ್ಗೆ ತೋರಿಸ್ತೀನಿ. ಎಸ್, ವೀಡಿಯೋನ ನಾನು ಕಂಟಿನ್ಯೂ ಮಾಡ್ತೀನಿ. ಎಸ್, ಇವಾಗ ನಾನು ಜಸ್ಟ್ ಬೇಕಿಗೆ ಬಂದಿದ್ದೀನಿ. ಜಸ್ಟ್ ಬೇಕಲ್ಲಿ ಕೇಕ್ನ ಆರ್ಡ್ರ್ ಕೊಟ್ಟಿದ್ದೆ. ಸೊ ತೊಗೊಳೋಕ್ಕಂತ ಕಲೆಕ್ಟ್ ಮಾಡ್ಕೊಳ್ಳೋದಂಕ ಜಸ್ಟ್ ಬೇಕಿಗೆ ಬಂದಿದ್ದೀನಿ ನಾನಿಲ್ಲಿ. ಜಸ್ಟ್ ಬೇಕಲ್ಲಿ ಕೇಕ್ ತುಂಬಾ ಎಮ್ಮಿ ಆಗಿರುತ್ತೆ ಅಂತ ಕೇಳಿದ್ದೆ. ಸೊ ಒಂದ್ಸಲ ಟ್ರೈ ಮಾಡಬೇಕು, ಹೇಗಿರುತ್ತೆ ಅಂತ ನೋಡಬೇಕು ಅಂತ. ಫಸ್ಟ್ ಟೈಮ್ ನಾನು ಜಸ್ಟ್ ಬೇಕಲ್ಲಿ ಕೇಕ್ನ ಆರ್ಡ್ರ್ ಕೊಟ್ಟಿದ್ದೆ. ಕೇಕ್ ಅಂತೂ ಸಿಂಪಲ್ಲಾಗಿ ಮಾಡಿಸಿದ್ವಿ, ಯಾಕಂತ ಹೇಳಿದ್ರೆ ನಾವೇನು ಅಷ್ಟೊಂದು ಜನ ಇರಲಿಲ್ಲ. ಸೊ ದೊಡ್ಡ ಕೇಕೇನು ಮಾಡಿಸ್ಲಿಲ್ಲ, ಸಿಂಪಲ್ಲಾಗಿ ಮಾಡಿಸಿದ್ವಿ. 2-3 ಜನ ಇದ್ವಿ ಅಷ್ಟೇ. ಅದಕ್ಕೋಸ್ಕರ ನಾನು ಸಿಂಪಲ್ ಕೇಕ್ನ ಮಾಡಿಸಿದ್ದೀನಿ. ಕೇಕ್ ಅಂತೂ ಎಮ್ಮಿ ಆಗಿತ್ತು, ಅಲ್ಟಿಮೇಟ್ ಆಗಿತ್ತು, ತುಂಬಾ ಇಷ್ಟ ಆಯಿತು ನಮಗೆ ಎಲ್ಲರಿಗೂ ಕೂಡ. ಇವರು ಕೇಳ್ತಾ ಇದ್ದಾರೆ ಯಾಕಂತ ಹೇಳಿದ್ರೆ, ಫಸ್ಟ್ ನಾನು ಕೇಕ್ ಆರ್ಡ್ರ್ ಕೊಟ್ಟಾಗ ಇವ್ರು ಇರಲಿಲ್ಲ. ಸೊ ಇವ್ರು ಬೇರೆಯೇ, ಅದಕ್ಕೋಸ್ಕರ ನನ್ನ ಹತ್ರ ಇಲ್ಲಿ ಕೇಳ್ತಾ ಇದ್ದಾರೆ. ಸೊ ಆನಂತರ ನಾನು ಹೇಳಿದೆ ಅವ್ರಿಗೆ, ಗೊತ್ತಾಯಿತು ತಕ್ಷಣ. ಅವರು ಬುಕ್ಕಲ್ಲಿ ಬರೆದಿಟ್ಟಿದ್ರು. ಸೊ ಅವಾಗ ಗೊತ್ತಾಯಿತು. ಇವಾಗ ನಾವು ಕೇಕ್ನ ಕಲೆಕ್ಟ್ ಮಾಡಿಕೊಂಡು ಬಾರ್ಬಿಕ್ಯೂಗೆ ಎಂಟರ್ ಆಗ್ತಾ ಇದ್ದೀವಿ. ಒಂದು ವಾರ ಮುಂಚೆನೆ ನಾನು ಟೇಬಲ್ ಬುಕ್ ಮಾಡಿದ್ದೆ, ಯಾಕಂತ ಹೇಳಿದ್ರೆ ವೀಕೆಂಡ್ ಆಗಿರೋದ್ರಿಂದ ಟೇಬಲ್ ಸಿಗುತ್ತೋ ಇಲ್ವೋ ಅಂತ ಸ್ವಲ್ಪ ಡೌಟ್ ಇತ್ತು. ಅದಕ್ಕೋಸ್ಕರ ಒಂದು ವಾರಕ್ಕಿಂತ ಮುಂಚೆನೆ ನಾನು ಟೇಬಲ್ನ ಬುಕ್ ಮಾಡಿದ್ದೆ. ಇಲ್ಲಿ ನಾನು ನನ್ನ ಹತ್ರ ಮಾತಾಡ್ತಾ ಇದ್ದಾರೆ ಯಾಕಂತ ಹೇಳಿದ್ರೆ, ನನ್ನ ನಂಬರಲ್ಲಿ ನಾನು ಬುಕ್ ಮಾಡಿದ್ದೆ. ಅದಕ್ಕೋಸ್ಕರ ಇವಾಗ ನಾವು ನಮ್ಮ ಟೇಬಲ್ ಹತ್ತಿರ ಹೋಗ್ತಾ ಇದ್ದೀವಿ. ನಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ ನಮ್ಮ ಟೇಬಲ್ ಹತ್ತಿರ. ನಾವು 4 ಮೆಂಬರ್ಸ್ ಇದ್ವಿ, ಶ್ರೇಯಾನ್ನ ಸೇರಿಸಿ 5 ಜನ ಇದ್ವಿ ನಾವು. ಫಸ್ಟ್ ನಾವು ತಂದಂತಹ ಕೇಕ್ನ ಕಟ್ ಮಾಡಿದ್ವಿ. ಕೊನೆಯದಾಗಿ ಅವ್ರ ಕಡೆಯಿಂದ ಕೂಡ ಒಂದು ಕೇಕ್ ಇತ್ತು, ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ನಮಗೆ ಫುಡ್ ಸರ್ವ್ ಮಾಡ್ತಾ ಇದ್ದಾರೆ. ಫಸ್ಟ್ ಫುಡ್ಡು ವೆಜ್ ಐಟಮ್ ಹಾಕ್ತಾರೆ. ನಾನು ನಾನ್ ವೆಜ್ ಹೇಳಿದ್ದೆ, ಆದರೂ ಕೂಡ ನಾನ್ ವೆಜ್ ಅಂದರೂ ಕೂಡ ಫಸ್ಟ್ ವೆಜ್ ಐಟಮ್ ಹಾಕ್ತಾರೆ. ಅದು ಕೂಡ ಸೂಪರ್ ಆಗಿತ್ತು, ನಮಗಂತೂ ತುಂಬಾ ಇಷ್ಟ ಆಯಿತು. ಆನಂತರ ಇಲ್ಲಿ ಪ್ರಾನ್ಸ್ ಆಗಿರ್ಬೋದು ಅಥವಾ ಚಿಕನ್ ಆಗಿರ್ಬೋದು ಮತ್ತು ಫಿಶ್, 3 ಐಟಮ್ ಇದರಲ್ಲಿತ್ತು. ಅವ್ರು ನಮಗೆ ಸರ್ವ್ ಮಾಡ್ತಾರೆ, ಅಥವಾ ನಾವು ಕೂಡ ನಮ್ಗೆ ಏನೇನು ಬೇಕು ಆ ಐಟಮನ್ನು ನಾವು ಹಾಕ್ಕೊಂಡು ಬರ್ಬೋದು. ನಮ್ಗೆ ಏನು ಬೇಕು ನಾವು ಅದನ್ನು ತಿನ್ಬೋದು, ಎಷ್ಟು ಬೇಕಾದರೂ ತಿನ್ಬೋದು. ಅನ್ಲಿಮಿಟೆಡ್ ಆಗಿತ್ತು ಫುಡ್. ಫುಡ್ ಅಂತೂ ಸೂಪರ್ ಆಗಿತ್ತು, ಒಂದಕ್ಕಿಂತ ಒಂದು ಅದ್ಭುತವಾದಂತಹ ಟೇಸ್ಟ್. ನಾನು ಇಲ್ಲಿ ರೈಸ್ ಐಟಮ್ ತೊಗೊಳ್ತಾ ಇದ್ದೀನಿ. ಫಸ್ಟ್ ಬಿರಿಯಾನಿ ಹಾಕ್ತಾ ಇದ್ದೀನಿ ನಾನಿಲ್ಲಿ, ಯಾಕಂತ ಹೇಳಿದ್ರೆ ಶ್ರೇಯಾನ್ ಜಾಸ್ತಿ ಐಟಮ್ ತಿಂದಿಲ್ಲ, ಅದಕ್ಕೋಸ್ಕರ ರೈಸ್ ಐಟಮ್ ಅವನಿಗೆ ಹಾಕ್ತಾ ಇದ್ದೀನಿ. ಏನಾದರೂ ಸ್ವಲ್ಪ ಅವನು ಹೊಟ್ಟೆ ಫುಲ್ ಆದರೆ ನನಗೆ ಸ್ವಲ್ಪ ಸಮಾಧಾನ ಆಗುತ್ತೆ. ಅದಕ್ಕೋಸ್ಕರ ಇಲ್ಲಿ ನಾನು ಬಿರಿಯಾನಿನ ಹಾಕೋತಾ ಇದ್ದೀನಿ. ಬಿರಿಯಾನಿ ಜೊತೆಗೆ ಮಟನ್ ಗ್ರೇವಿ ಇತ್ತು, ಹಾಗೂ ಚಿಕನ್ ಗ್ರೇವಿ ಇತ್ತು, ಎಗ್ ಮಸಾಲ ಇತ್ತು, ಎಲ್ಲ ತರಹದ ಐಟಮ್ ಕೂಡ ಇತ್ತು. ನಾನು ಬಿರಿಯಾನಿಗೆ ಮಟನ್ ಗ್ರೇವಿನ ಹಾಕ್ಕೊಂಡೆ. ಇದಂತೂ ಅಲ್ಟಿಮೇಟ್ ಆಗಿತ್ತು ಟೇಸ್ಟ್. ಶ್ರೇಯಾನ್ ತುಂಬಾ ಇಷ್ಟಪಟ್ಟ ಈ ಐಟಮ್ನ, ಚೆನ್ನಾಗಿ ತಿಂದಿದ್ದಾನೆ ಇದನ್ನು, ನಾವು ಕೂಡ ಅಷ್ಟೇ. ಆನಂತರ ಊಟ ಎಲ್ಲ ಆದ ನಂತರ ಇಲ್ಲಿ ನೋಡಿ ನಾನು ಮಟನ್ ಗ್ರೇವಿನ ಹಾಕೋತಾ ಇದ್ದೀನಿ. ಮಟನ್ ಗ್ರೇವಿ ಅಂತೂ ತುಂಬಾ ಚೆನ್ನಾಗಿತ್ತು, ಅಲ್ಟಿಮೇಟ್ ಆಗಿತ್ತು ಟೇಸ್ಟ್. ಊಟ ಎಲ್ಲ ಆದ ನಂತರ ಫ್ರೂಟ್ಸ್ ಆಗಿರ್ಬೋದು ಅಥವಾ ಜಾಮೂನ್ ಆಗಿರ್ಬೋದು, ಐಸ್ ಕ್ರೀಮ್ ಆಗಿರ್ಬೋದು, ತುಂಬಾ ವೆರೈಟಿ ವೆರೈಟಿಯಾಗಿ ಇತ್ತು. ಐಸ್ ಕ್ರೀಮ್ ಕೂಡ ತುಂಬಾ ಫ್ಲೇವರಲ್ಲಿತ್ತು, ತುಂಬಾ ಇಷ್ಟ ಆಯಿತು ನನಗೆ.
ಇಲ್ಲಿ ನಾನು ಜಾಮೂನ್ ಹಾಕುತ್ತಾ ಇದ್ದೀನಿ ಬಿಸಿ ಬಿಸಿ ಜಾಮೂನ್ ಸೂಪರ್ ಆಗಿತ್ತು ಟೇಸ್ಟ್ ಅಂತೂ ಜಾಮೂನ್ ಅಂತ ಅಲ್ಲ ಇಲ್ಲಿ ಫುಡ್ ಏನು ಹೇಳೋಕೆ ಇಲ್ಲ ಅಷ್ಟೊಂದು ಯಮ್ಮಿ ಆಗಿತ್ತು ನಮ್ಮೆಲ್ಲರಿಗೂ ಕೂಡ ಫುಡ್ ತುಂಬಾನೆ ಇಷ್ಟ ಆಯ್ತು ಇಲ್ಲಿ ಕೊನೆಯದಾಗಿ ನಾನು ಫ್ರೂಟ್ಸ್ ನ ಹಾಕುತ್ತಾ ಇದ್ದೀನಿ ನಮಗೆ ಎಷ್ಟು ಬೇಕು ಅಷ್ಟು ನಾವು ಹಾಕೊಳ್ಳಬಹುದು ಫುಡ್ ಮಾತ್ರ ವೇಸ್ಟ್ ಮಾಡಿಲ್ಲ ನಾವು ಯಾಕಂತ ಹೇಳಿದ್ರೆ ನಮಗೆ ಆಪ್ಷನ್ ಇತ್ತು ನಮಗೆ ಎಷ್ಟು ಬೇಕಷ್ಟು ಹಾಕೊಳ್ಳಬಹುದು ಒಂದು ಸ್ವಲ್ಪ ಕೂಡ ಫುಡ್ ನಮಗೆ ವೇಸ್ಟ್ ಆಗಲಿಲ್ಲ ಊಟ ಆಯ್ತು ಐಸ್ ಕ್ರೀಮ್ ತಿಂದ್ವಿ ಈಗ ಕೊನೆಯದಾಗಿ ಫ್ರೂಟ್ಸ್ ತಿಂತಾ ಇದೀವಿ ಇದಾದ ನಂತರ ಔಟ್ ಸೈಡ್ ಅವರ ಕಡೆಯಿಂದ ಒಂದು ನಮಗೆ ಕೇಕ್ ಇತ್ತು ಅವರು ಕೂಡ ಒಂದು ಕೇಕ್ ಕೊಡ್ತಾರೆ ಕೊನೆಯದಾಗಿ ಲಾಸ್ಟ್ ಅಲ್ಲಿ ಇನ್ನೊಂದು ಸೆಲೆಬ್ರೇಷನ್ ಇತ್ತು ಅದಂತೂ ಎಲ್ಲರೂ ಕೂಡ ಸೂಪರ್ ಆಗಿ ಎಂಜಾಯ್ ಮಾಡಿದ್ವಿ ಟೋಟಲಿ ಶ್ರೀಯಾನ್ ಬರ್ಡೇ ಅಂತ ನಾವು ಸಕ್ಕತ್ತಾಗಿ ಎಂಜಾಯ್ ಮಾಡಿದ್ವಿ I'm not